ಮುಂದ ಏನಿಲ್ಲ, ನಾನಿರುವ ನಗರದಲ್ಲಿ ಅಲ್ಲ, ದೇವರ ಇಂದ ಅನುಗ್ರಹಿತವಾದಂತಹ ಅನ್ನವನ್ನು ಓದುತ್ತಾ ಇದ್ದೇನೆ. ನನ್ನ ಜೊತೆಯಲ್ಲಿರುವವರು ಒಳ್ಳೆಯ ಸಿಕ್ಕಿದ ಅಕ್ಷಯ ಪಾತ್ರ ಯಾರಿಂದ ಅಂತ ಗೊತ್ತುಂಟ ನಿಮಗೆ? ನಾನು ಅನ್ನುವುದು ಪ್ರಶ್ನೆ ಅಲ್ಲ, ಅದು ಯಾರಿಂದ ಗೊತ್ತು? ನಾನು ಎಲ್ಲಿದ್ದಲ್ಲ, ಕಾಂಡಿಲ್ಲವರದಲ್ಲಿ ಇದ್ದೆ. ಹೌದು, ಅದನ್ನು ಅನುಗ್ರಹಿಸಿದವ ಯಾರಿಂದ ಗೊತ್ತು? ಆದ್ರಿಂದ ಹೇಳಿದ್ದು ಅದಕ್ಕೆ ಕಾರಣ ಯಾರು ಅಂತ ಗೊತ್ತು ನನಗೆ? ಕಾರಣವೂ ಗೊತ್ತು, ದುರ್ವಿಷಯವೂ ಗೊತ್ತು ಅಲ್ಲ ಅಂತ ಹೇಳಿದ್ದಲ್ಲ. ಆ ಅನ್ನವನ್ನು ಉಣ್ಣುವುದರ ದ್ಯೋತಕವಾಗಿ ನನ್ನಲ್ಲಿ ಪಿತ್ತ ಅನ್ನೋದು ಬರುವುದಿಲ್ಲ. ಪಿತ್ತ ಆಗಲಿದ್ದು ನಿನಗೆ. ಆದ್ರಿಂದ ನಾನು ಹೇಳ್ತಾ ಇದ್ದೇನೆ ಕೃಷ್ಣ, ಯುದ್ಧ ನಿನ್ನ ಮಾತನ್ನು ಉಳಿಸುವುದಕ್ಕೆ ಬೇಕಾಗಿ ನನ್ನಲ್ಲಿ ಹೋರಾಟ ಎಸಗುವುದಕ್ಕೆ ಮುಂದಾಗುತ್ತಿದ್ದೇನೆ. ಅಂದ್ರೆ ನಾನೇನು ಹಿಂದೂ ಇರೋಣ ಹೇಳ್ತಿ. ಕೃಷ್ಣ ಹೇಳಿದ್ದಾರೆ, ಅರ್ಜುನ ಕೇಳ್ತಾರಂತ ನೀನು ಹೇಳ್ತಿ. ಹಾಗಿದ್ರೆ ಅದೇ
ಹೀಗೆ ಹೇಳ್ತಾರೆ ಗಾಯವನ್ನು ಬಿಟ್ಟುಕೊಡು. ಈಗ ಕೃಷ್ಣ ಹೇಳಿದ್ರೆ ನೀನು ಕೇಳುವ ಹೌದು ಅಂತ ಅದ್ರ ಗಾಯವನ್ನು ಬಿಟ್ಟುಕೊಡು. ರುಕ್ಮಿಣಿ ನಿನಗೆ ಸಂಬಂಧ ಹೇಗೆ ಹೇಗೆ ಸಂಬಂಧ ನಿನಗೆ ತಾಯಿ ಏನಾಗ್ತಾಳೆ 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 ಕೈ ಹಿಡಿದ ಮೇಲೆ ಹೆಂಡತಿ ಹೌದು ಮೊದಲು ನಿನಗೆ ಅವರು ಬಂದು ಅಲ್ಲ ನಿನಗೆ ಏನಾಗುತ್ತೆ ನಮ್ಮ ಅಪ್ಪ ಏನಾದ್ರೆ ಮದುವೆಗೆ ಮೊದಲು ಹೆಣ್ಣಿಗೂ ಗಂಡಿಗೂ ಸಂಬಂಧ ಇಲ್ಲ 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 ಅಂತ ನನಗೆ ಗೊತ್ತಿರ್ತದೆ ಹೌದು ಹಾಗಂದಾದ್ರು ಸಹ ನೀನು ಕಳ್ಳತನ ಮಾಡಿ ಕಳ್ಳತನ ಅಂತ ಯಾರು ಹೇಳಿದ್ರು ಎಲ್ಲಿ ಕಳ್ಳತನ ಎಲ್ಲಿ ಕಳ್ಳತನ ಕಳ್ಳತನ ಹೇಳಿಕೊಂಡಿಗೆ ಬಂದಂತಹ ರುಕ್ಮಿಣಿ ನಾನು ಬಾಲದಿದ್ದಾಗ ಸಾಯುವುದಕ್ಕೆ ಮುಂದಾದಾಗ ನಾನು ಅವಳನ್ನು ರಕ್ಷಿಸಲು ಸಾಮರ್ಥ್ಯ ಇಟ್ಟುಕೊಂಡ್ರೆ ಆದ್ರೆ ಮೊದಲೇ ನಿನಗೆ ಆ ರುಕ್ಮಗೂಪರಿಗೆ ಸರಿಯಾದ ವ್ಯವಸ್ಥೆ ಮಾಡಿ ಸಾರ್ವಜನಿಕರ ಮುಂದೆ ಸಾಮರ್ಥ್ಯ ಉಂಟು ಇರುವಂತ ಮತ್ತೆ ರುಕ್ಮಿಣಿಗೂ ಕೃಷ್ಣನಿಗೂ ಆದ ಯುದ್ಧದಲ್ಲಿ ಗೊತ್ತಾಗಿಲ್ಲ ಅವನಿಗೆ ಏನಾಯ್ತು ರುಕ್ಮದ ಪರಿಸ್ಥಿತಿ ಏನಾಯ್ತು ಅವ ಶಪಥ ಮಾಡಿ ಹೋದ ಶಪಥ ಮಾಡಿ ಹೋದ ಆಮೇಲೆ ಬಂದಾಗ ವಿಷಯ ಗೊತ್ತುಂಟು ನನಗೆ ಎಲ್ಲಿಯಾದ್ರೂ ರುಕ್ಮ ಭೂಪತಿ ಇಂದ ನಾಳೆ ಬರ್ಬಾರ್ದು ಬರಲಿ ಬಂದಾಗ ನನಗೆ ಇದು ನಿಂತವರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ ನನಗೆ ಈಗ ನಾನೇ ಈ ಗಯನ ಪ್ರಕರಣದಲ್ಲಿ ನಿನ್ನ ವಿರೋಧಿ ಸ್ಥಾನದಲ್ಲಿದ್ದೇನೆ ಅದಕ್ಕೆ ಬಂದದ್ದು ನಿಮಗೆ ಸಾಮದಲ್ಲಿ ನಾನು ದರದನ್ನು ಕಳಿಸಿದ್ದ ಅದಕ್ಕೆ ಸಾಮದಾನ ಭೇದ ದಂಡ ಈಗ ಸುಭದ್ರಾ ಕಲ್ಯಾಣದಲ್ಲಿ ಕೃಷ್ಣ ಹೇಳಿದಾಗ ನೀನು ಕೇಳ್ತಿ ಗಯ ಪ್ರಕರಣದಲ್ಲಿ ಕೇಳುವುದಿಲ್ಲ ಅಂತಾದ್ರೆ ನಿನಗೆ ಒಂದೆಡೆಯಲ್ಲಿ ಸುಮ್ಮನೆ ಕುಳಿತುಕೊಂಡು
ಗೊತ್ತಾಗಿ ಸಂಕಷ್ಟ ಅಂದ್ರೆ ಮನುಷ್ಯನ ವ್ಯಕ್ತಿತ್ವದ ಅಲ್ಲಾ